ನಾನು ಅವ್ರ ಕೈಲೇ ನಾನು ಹುಷಾರಾಗಿದ್ದೀನಿ ಅಂತ ಹೇಳಿಸಿ ಆದಷ್ಟು ಬೇಗ ಈ ಮನೆಗೆ ಬರ್ತೀನಿ ಸರಿ ಹಾಗೆ ಮಾಡು ಅಷ್ಟರಲ್ಲಿ ಮಾವ ಆ ಪಾರ್ಟಿನ ಈ ಪಾರ್ಟಿನ ಅಂತ ನಾನು ತಿಳ್ಕೊತೀನಿ ಮಾವ ಅವಳ ಮೇಲೆ ಕೂಗಾಡ್ತಿದ್ದಾರೆ ರೇಗಾಡ್ತಾ ಇದ್ದಾರೆ ಆದ್ರೆ ಆಗ್ತಿರೋ ಕೆಲಸಗಳೆಲ್ಲ ಅವಳ ಫೇವರ್ ಆಗೇ ಇದೆ ನನಗೆ ಯಾಕೋ ಮಾವನ ನಡೆ ಮೇಲೆ ಅನುಮಾನ ಇದೆ ಸರಿ ಅಕ್ಕ ನಾನು ಆದಷ್ಟು ಬೇಗ ಹೋಗ್ಬಿಟ್ಟು ಬರ್ತೀನಿ ಹೋಗ್ಬ ಬಾಯ್ ಅಕ್ಕ ಜನನ ಸೇರಿತೆ ಒಂದು ನಾಲ್ಕು ಮಾತು ಮಾತಾಡ್ಬಿಡು ಎಲ್ಲ ಟೆನ್ಷನ್ ಕಮ್ಮಿ ಆಗುತ್ತೆ ಚಿತೆ ನನ್ನ ಲೈಫ್ ಅಲ್ಲಿ ಟೆನ್ಷನ್ ಗಳಿಗೆ ಕಡಿಮೆ ಇಲ್ಲ ಇವರುಗಳ ಜೊತೆ ಮಾತಾಡಿದ್ರೆ ನನ್ನ ಟೆನ್ಷನ್ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಅಂತ ಆಗಲ್ಲ ಚಿತೆ ಆದ್ರೆ ಹಂಗಂದ್ರೆ ಹೆಂಗ್ರಿ ಓಟ್ ಹಾಕ್ಯಾರ ನಮಗ ಅವರು ಬರ್ರಿ ಹೋಗಿ ಮಾತಾಡ್ ಬಂದ್ಬಿಡ ಅಂತೀರ ಸರ್ ನಾನು ಸರ್ ನನ್ನ ಗುರು ಸಿಕ್ತಾ ನಿಮಗೆ ಇಲ್ಲ ಅದೇ ಸರ್ ಅವತ್ತು ರಿಸಲ್ಟ್ ನಿಮ್ಮ ವೈಫ್ ಜೊತೆ ಬಂದಿದ್ರಿ ನಾವೆಲ್ಲ ಸೇರ್ಕೊಂಡು ಪಾರ್ಟಿ ಮಾಡಿದ್ವಿ ನಾನು ನಿಮ್ಮ ದೊಡ್ಡ ಅಭಿಮಾನಿ ಅಂತ ಹೇಳಿದೆ मीटिंग प्रोग्राम सकते सर सर कुरा इष्ट दिन निन्ने यारू बरक ನನ್ನ ಲೈಫ್ ನೇ ಹಾಳು ಮಾಡ್ಬಿಟ್ಟಿ ಅಲ್ಲ ನೀನು ಯೂನ್ ಕರ್ಕೊಂಡು ಬಂದು ಯಾಕೆ ಹೊಡಕತ್ತರಿ ಜನ ಎಲ್ಲ ನಮ್ಮನ್ನ ನೋಡಕತ್ತರ ಅಲ್ಲಿ ಯೂನ್ ಮಾಡಿರೋ ಹಲ್ಕ ಕೆಲಸದಿಂದ ನನ್ನ ಜೀವನನೇ ಹಾಳಾಗೋಯ್ತು ಚಿಟೆ ನಾನು ಬರ್ತಾ ಇರೋ ಕೋಪಕ್ಕೆ ಸಾಹೇಬ್ರ ಸಾಹೇಬ್ರ ಬಿಡ್ರಿ ಹೋಗೋಣ ಬರ್ರಿ ಇಲ್ಲಿಂದ ಸುಮ್ಮನೆ ಚಿಟೆ ಸುಮ್ಮನಿದ್ರೆ ಸರಿ ಇಲ್ಲ ನಿನಗೂ ಬರ್ತೀನಿ ನೀ ಮಾಡಿದ ಹಲ್ಕ ಕೆಲಸದಿಂದ ನನ್ನ ಜೀವನನೇ ಹಾಳು ಮಾಡ್ಬಿಟ್ಟಿ ಅಲ್ಲ ಇಂದ್ರಿ ಹಲ್ಕ ಕೆಲಸ ಮಾಡ್ದವ ಅವ ದೇವಸ್ಥಾನಕ್ಕೆ ಅಂತ ಲಕ್ಷ್ಮೀಪುರ ಕೊಟ್ಟಾಗ ಕಾರ್ಕೆಟ್ ಹೋಗಿ ರೆಸಾರ್ಟ್ ಅಲ್ಲಿ ಉಳ್ಕೊಂಡಿದ್ದೆ ಅಲ್ಲೇ ಇವನು ಸಿಕ್ಕಿದ್ದು ಅಂತ ದೇನ್ರಿ ಮಾಡ್ದವ ತಿನ್ನೋ ಅನ್ನಕ್ಕೆ ವಿಷ ಹಾಕೋನು ಇವನು ಜ್ಯೂಸ್ ಅಂತ ಹೇಳಿ ಆಲ್ಕೋಹಾಲ್ ಮಿಕ್ಸ್ ಮಾಡ್ಕೊಟ್ಟ ಅದನ್ನ ಕುಡಿದು ಅಂದ್ರೆ ನೀವು ಅವತ್ತು ಗುಡಿ ಹೊಂಟಾರ ಕುಡಿದ್ರೆ ಅದಕ್ಕೆ ಮೇಲೆ ಸ್ಟ್ರಿಕ್ಟ್ ಆಗಿದೆ ಏಯ್ ಗುಡಿ ಹೊಂಟಾರ ಯಾವನಾದ್ರೂ ಕುಡಿಸ್ತಾರ ಆ ಟೆನ್ಷನ್ ಅಲ್ಲ ಬಯಕ ಚಿಟೆ ಅಷ್ಟೇ ಇಲ್ಲ ಅಷ್ಟೇ ಆಗಿದ್ರೆ ಇನ್ನ ಮಗನ ಮೇಲೆ ಕೋಪ ಬರ್ತಾನೆ ಇರಲಿಲ್ಲ ಕಣ್ಣ ಮುಂದೆ 1 ಸೆಕೆಂಡ್ ಕಾಣಿಸ್ಕೊಂಡ್ರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಹೊರಡು ನಡಿ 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 ಇಲ್ಲಿಂದ ಮಂಗ್ಯ ನನ್ನ ಮಗ ತಂದೋದಿ ಬರ್ರಿ ಹೋಗೋಣ ನಾನು ಹೇಳಿದ್ನಲ್ಲ ಚಿಟೆ ಟೆನ್ಷನ್ ಯಾವತ್ತೂ ನನ್ನ ಬಿಟ್ಟು ಹೋಗಲ್ಲ ಗೆಳೆಯ ನೀನು ಬಂದಿದ್ದು ನೂರಾನೆ ಬಲಬಂದಂಗ ಇಟ್ಟುಕೊಳ್ಳೋ ಆ ನಿಂತೆ ಇದೀಯಲ್ಲಮ್ಮ ಕೂತ್ಕೋ साधना साधना आमा वा अंग्या नोटिस तगोंबा बेग इवत्तिन जनरेशन के ताळ बेदे इल्ल कोनो गेळिया हेंगे इद्दीया नोडु इदु नोदु निंते इद्दीयल्लम्म कूत्को बा ಪರವಾಗಿಲ್ಲ ಅಮ್ಮ ಪರವಾಗಿಲ್ಲ ಸರ್ ನೋಡು ಈ ವಯಸ್ಸಲ್ಲಿ ನಾನು ರಾಮ ಕೃಷ್ಣ ಅಂತ ಹಾಯವಾಗಿರಬೇಕು ಅಂತ ಇದ್ದೆ ಅದಕ್ಕೋಸ್ಕರ ಎಲ್ಲಾ ಜವಾಬ್ದಾರಿನೂ ನನ್ನ ಹಿರಿಯ ಸೊಸೆ ಅತ್ಯಂತ ಜಾಣೆ ಬುದ್ಧಿವಂತೆ ಅಂತ ಎಲ್ಲದನ್ನೂ ಅವಳಿಗೆ ವಹಿಸಿದೆ ಸ್ವಲ್ಪ ಉದಾಸೀನ ಮಾಡಿದ್ಲು ಯಾಮರ್ದ್ಲು ಗೊತ್ತಿಲ್ಲ ಈ ಪರಿಸ್ಥಿತಿಗೆ ತಂದಿಟ್ಟಿದ್ದಾಳೆ ಮಾವಾ
ಇದೇನಂತ ದೊಡ್ಡ ಸಮಸ್ಯೆ ಅಲ್ಲ ಇದು ದೊಡ್ಡ ಸಮಸ್ಯೆ ಅಲ್ಲ ಕಣಮ್ಮ ಪರಿಸ್ಥಿತಿ ಎಲ್ಲಿಗೆ ತಗೊಂಡು ಬಂದಿಸಿದೆ ನೋಡು ಫ್ಯಾಕ್ಟರಿ ಲಾಕ್ ಔಟ್ ಆಗಿದೆ ಇನ್ನೇನ ಆಗಬೇಕು ಹೇಳು ಹೂಮಾರೋಳ್ ತಂಗಿ ಮನೆಗೆ ಬಂದಿದಾಳೆ ಅವಳಿಗೆ ನಾನು ಬ್ರೆಡ್ ಆಮ್ಲೆಟ್ ಮಾಡ್ಕೊಡಬೇಕಂತೆ ಕೂಲ್ ಕೂಲ್ ಸಾಧನಾ ಕೂಲ್ ನಾನು ಮಾತಾಡ್ತೀನಿ ಅಪ್ಪನತ್ರ ನೀ ಏನು ಟೆನ್ಷನ್ ತಗೋಬೇಡ ಫಾರ್ಗೆಟ್ ಇಟ್ ಈ ಮನೆಲ ಆಗ್ತಿರೋದನ್ನ ನೋಡಿದ್ರೆ ನಿತ್ಯನ್ ಮಾತೆ ಸರಿ ಅಂತ ಅನ್ನಿಸ್ತಿದೆ ನಿತ್ಯನ್ ಮಾತಾ ಏನು ಮಾತದು ಅದೇ ಮಾವ ಟ್ರ್ಯಾಕ್ ಚೇಂಜ್ ಮಾಡ್ತಿದ್ದಾರೆ ಅಂತ ಹೇಳಿದ ಮಾತು ಅವಳನ್ನ ಆರಾಮಾಗಿ ರಾಣಿ ತರ ಇರೋದಕ್ಕೆ ಬಿಟ್ಟು ನನ್ನ ಹತ್ರ ಮನೆ ಕೆಲಸ ಮಾಡಿಸ್ತಿದ್ದಾರೆ ಸಾಧನಾ ಕೋಪ ಮಾಡ್ಕೊಂಡಾಗ ಹೀಗೆ ಅನ್ಸುತ್ತೆ ತಲೆಯಲ್ಲಿ ಏನೇನೋ ಆಲೋಚನೆ ಬರುತ್ತೆ ಅಲ್ಲ ಸಾಧನಾ ಅಪ್ಪ ಎಲ್ಲಿ ಆ ಹೂಮಾರೋಳಲ್ಲಿ ಅಪ್ಪನಿಗೆ ಅವಳು ಅನ್ಕೊಂಡ್ರೆ ಇಷ್ಟ ಇಲ್ಲ ಅಪ್ಪ ಅವಳಿಗೆ ಅಡುಗೆ ಮಾಡಬೇಡ ಅಂತ ಹೇಳಿದ್ದು ಇತ್ತೀಚೆಗೆ ಅವಳು ಸರಿಯಾಗಿ ಅಡುಗೆ ಮಾಡೋಕೆ ಬರಲ್ಲ ಅನ್ನೋ ಕಾರಣಕ್ಕೆ ಅಡುಗೆ ಮಾಡೋ ನೆಪದಲ್ಲಿ ಎಲ್ಲರ ಜೊತೆನೂ ಮಾತಾಡ್ತಾ ಇದ್ಲು ಹೋಗ್ಲಿಕ್ಕೆ ತಗೊಳ್ತಾ ಇದ್ಲು ಅದಕ್ಕೆ ಅಪ್ಪ ಅವಳನ್ನ ದೂರ ಇಟ್ಟಿದ್ದು ಈಗ ಅವಳು ಅಡುಗೆ ಮಾಡದೇ ಇರೋದ್ರಿಂದ ಯಾರ ಜೊತೆನೂ ಮಾತಾಡ್ತಾ ಇಲ್ಲ ಇದು ನಿನ್ ಕಣ್ಣಿಗೆ ಕಾಣ್ತಾ ಇಲ್ವಾ ನೋಡು ನಿನ್ ಪಾಯಿಂಟ್ ಆಫ್ ವ್ಯೂನೇ ಬೇರೆ ನನ್ ಪಾಯಿಂಟ್ ಆಫ್ ವ್ಯೂನೇ ಬೇರೆ ನನಗೆಲ್ಲ ಬೇರೆ ತರನೇ ಕಾಣ್ತಿದೆ ಒಂದ್ ಕಡೆ ಮಾವ ಈ ರೀತಿ ಬದಲಾಗ್ತಿದ್ದಾರೆ ಇನ್ನೊಂದ್ ಕಡೆ ತೀರ್ಥ ಬದಲಾಗ್ತಿದ್ದಾನೆ ಈ ಮನೇಲಿ ಎಲ್ಲ ಉಲ್ಟಾ ಪಲ್ಟಾ ಆಗ್ತಿದೆ ಜೈ ತೀರ್ಥ ಯಾವತ್ತೂ ಅಣ್ಣ ಬಿಟ್ಕೊಟ್ಟಿರ್ಲಿಲ್ಲ ಪ್ರತಿ ಸಲ ಅವಳ ಪರವಾಗಿ ನಿಂತ್ಕೊಂಡು ಮಾತಾಡ್ತಿದ್ದ ಅವಳೇ ಮುಖ್ಯ ಅನ್ನೋ ಹಾಗೆ ಬಿಹೇವ್ ಮಾಡ್ತಿದ್ದ ಆದ್ರೆ ಈಗ ಅವಳ ಜೊತೆ ಜಗಳ ಆಡ್ತಾನೆ ಅವಳಿಗೆ ಮುಖ ಕೊಟ್ಟು ಮಾತಾಡೋದಿಲ್ಲ ಅಬ್ಸರ್ವ್ ಮಾಡಿದ್ಯಾ ನೀನು ಸಾಧನಾ ಇದರಲ್ಲಿ ಅಬ್ಸರ್ವ್ ಮಾಡುವಂತದ್ದು ಏನಿದೆ ಆಶ್ಚರ್ಯ ಪಡುವಂತದ್ದು ಏನಿದೆ ನಮ್ಗೆಲ್ರಿಗೂ ಗೊತ್ತು ತೀರ್ಥ ಅವಳನ್ನ ಮದುವೆ ಆಗಿದ್ದು ಎಲೆಕ್ಷನ್ ಗೆಲ್ಲೋದಕ್ಕೋಸ್ಕರ ಇವಾಗ ಗೆದ್ದಿದ್ದಾನೆ ಅವಳು ಅವನಿಗೆ ಇಷ್ಟ ಇಲ್ಲ ಅದಕ್ಕೆ ಹೀಗ್ ಮಾಡ್ತಾ ಇದ್ದಾನೆ ಅಷ್ಟೇ ಇಷ್ಟ ಇಲ್ಲ ಅಂದ್ರೆ ದೂರ ಇರ್ಬೇಕು ತಾನೆ ಅವಳನ್ನ ಮನೆಯಿಂದ ಆಚೆ ಕಳ್ಸೋದಕ್ಕೆ ಹೇಳ್ಬೇಕು ಅದು ಬಿಟ್ಟು ಅವಳನ್ನ ಮನೇಲೇ ಉಳಿಸ್ಕೊಂಡಿದ್ದಾನೆ ಅಷ್ಟು ಸಾಲದು ಅಂತ ಹಾಸ್ಪಿಟಲ್ಗೂ ಕರ್ಕೊಂಡು ಹೋಗಿದ್ದಾನೆ ಹಾಸ್ಪಿಟಲ್ ಯಾಕೆ ಏನಾಗಿದೆ ಅಂತ ನನಗೂ ಗೊತ್ತಿಲ್ಲ ಆದ್ರೆ ನಾನು ಅವರಿಬ್ಬರನ್ನ ಹಾಸ್ಪಿಟಲ್ ತನಕ ಫಾಲೋ ಮಾಡಿದ್ದೆ ಆದ್ರೆ ವಿಷಯನೇ ಗೊತ್ತಾಗ್ಲಿಲ್ಲ ಸಾಧನಾ ಏನ್ ದಡ್ಡಿ ತರ ಆಡ್ತೀಯ ನೀನು ಇಟ್ಸ್ ವೆರಿ ಸಿಂಪಲ್ ಅಲ್ಲಿ ಯಾರನ್ನೋ ನರ್ಸ್ ಅನ್ನೋ ಅಥವಾ ಕಂಪೌಂಡರ್ ಅನ್ನೋ ಕೇಳಿದ್ರೆ ವಿಷಯ ಗೊತ್ತಾಗ್ತಾ ಇತ್ತಪ್ಪ ದಡ್ರಿಗೆ ಮುಂದೆ ಇರೋರು ದಡ್ರ ತರನೇ ಕಾಣ್ತಾರೆ ಅವಳಿಗೆ ದುಡ್ಡು ಕೊಟ್ಟು ಬಾಯಿ ಬಿಡ್ಸೋದಕ್ ನೋಡ್ದೆ ಅವಳು ಏನು ಹೇಳಲಿಲ್ಲ ವಿಷಯ ಅಲ್ಲಿ ಗೊತ್ತಾಗ್ಲಿಲ್ಲ ಅಂದ್ರೆ ಏನು ಅಂಗೈಯಲ್ಲೇ ಇದೆಯಲ್ಲ ನಮ್ ಚಿಟ್ಟೆ ಅನ್ನ ಕೇಳಿದ್ರೆ ಗೊತ್ತಾಗ್ತಿತ್ತು ತೀರ್ಥನ್ ಪರ್ಸನಲ್ ವಿಷಯನ ಅವನ್ ಬಿಟ್ಕೊಡ್ತಾನ ಹೇಳ್ತಾನೆ ಯಾಕಂದ್ರೆ ಅವನು ಪರ್ಸನಲ್ ಅಸಿಸ್ಟೆಂಟ್ ಅವನಿಗೆ ಎಲ್ಲಾ ವಿಷಯನ್ನು ಶೇರ್ ಮಾಡೇ ಮಾಡಿರ್ತಾನೆ ಅಷ್ಟೇ ಪಾಯಿಂಟ್ ಏನೋ ಚೆನ್ನಾಗಿದೆ ವರ್ಕ್ ಆಗುತ್ತೆ ಅಂತೀಯ ಅಲ್ಲ ಒಂದ್ಸರಿ ಟ್ರೈ ಮಾಡಕ್ಕೇನಂತ ಸುಮ್ಮನಿಗೆ ಕೇಸರಿ ತಂದು ಕೊಡ್ತೀನಿ ಅಂತ ಹೇಳಿದ್ದೆ ಮೊದ್ಲೇ ಮರೋ ನನಗೆ ಕೇಸರಿ ತರಕ್ಕೆ ಅಂತ ಹೋಗಿ ಖಾರದ ಪುಡಿ ತಂದ್ಬಿಟ್ರೆಂಗಪ್ಪ ಅಯ್ಯೋ ಸ್ವಲ್ಪ ಅದಾಗಬಾರ್ದು ಒಬ್ಬನೇ ಹೋಗೋಣ ಅಂದರೆ ಈ ಪದ್ಮ ನಾನು ಜೊತೇಲಿ ಬರ್ತೀನಿ ಅಂತಾಳೆ ಅವತ್ತು ಹೋಟ್ಲಿಗೆ ಪರ್ಸ್ ಬಿಟ್ಟು ಹೋದಾಗ್ಲಿಂದ ನಾನು ಒಬ್ಬನೇ ಎಲ್ಗೂ ಹೋಗೋಕ್ಕೂ ಬಿಡಲ್ಲ ಇವಳು ಏನು ಮಾಡೋದು ಹಾಂ ಮೆಡಿಕಲ್ ಶಾಪ್ ವಿನಯ್ ಫೋನ್ ಮಾಡೋದು ತಾನೆ ಹಲೋ ವಿನಾಯಕ ಸಾರಿ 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 ವಿನಯ್ ನನಗೆ ಕೇಸರಿ ಬೇಕು ಹ್ಞೂ ಕಣೋ ಕೇಳಿಸ್ಕೊಳ್ಳೋ ಕೇಸರಿ ಬೇಕು ಹಾಂ ಎಷ್ಟು ಅಂದ್ರೆ ಅದೇನೋ ಗ್ರಾಮೋ ತೊಲನೋ ಏನೋ ಕೊಡ್ತಾರಲ್ಲಪ್ಪ ತಗೊಂಬ ಆಮೇಲೆ ಓಪನ್ ಆಗಿ ತರಬೇಡ ಮುಚ್ಕೊಂಡು ನೀಟಾಗಿ ಪ್ಯಾಕ್ ಮಾಡ್ಕೊಂಡು ತಗೊಬರ್ಬೇಕು ಓಕೆ ಓಕೆ ಕಂದ ಬಾಯ್ ಓಕೆ ಬಾ ಬಾಯ್ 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 ಅರೆ ರೇ ಬಿ ಪಿ ಮಾತ್ರೆಗಳು ಶುಗರ್ ಮಾತ್ರೆ ಮರ್ತೋಗ್ಬಿಟ್ಟು ನಾನು ಹೇಳೋದು ಹಲೋ
हलो हलो आ विनायक शुगर मात्रे बीपी मात्रे एल्ला मुगिदोगिदे कणो नानु हेळोद मर्तबिटे हाँ अदे माबली कोड्तीयल्लप्पा बेग कळिसिबिडप्पा ओके ओके ओके।